ಏನಲ್ಲ ನೀನು ಲಾಯರ್ ಹೇಳಿ ಬಿಲ್ ಪೇಪರ್ಗೆ ಸೈನ್ ಹಾಕ್ಸು ಅಂತ ನೋಟಿಸ್ ಕಳಿಸಿದೆಯಲ್ಲ, ಒಂದು ಮಾತು ಹೇಳಿದಿದ್ರೆ ನಾನೇ ಬಂದು ಸೈನ್ ಹಾಕೊಡ್ತಾ ಇರಲಿಲ್ವಾ? ನಿನ್ನ ಬಾಯಿಂದ ನನ್ನನ್ನು ಅಣ್ಣ ಅಂತ ಕರಿಬೇಡ. ನನ್ನ ತಂಗಿಯಾಗಿ ಬಾಳುವಂತ ಯೋಗ್ಯತೆನ ನೀನು ಪಡ್ಕೊಂಡು ಬಂದಿಲ್ಲ. ನೀನೊಬ್ಳು ಜಾರಿಣಿಯ ಮಗಳು, ಈ ಮನೆ ವಸತ್ ತುಳಿಯೋ ಯೋಗ್ಯತೆ ನಿನಗಿಲ್ಲ, ದೂರವಿಲ್ಲ. ಯಾಕಣ್ಣ, ಯಾಕೆ ನಿಷ್ಠ ನಿಷ್ಠೂರವಾಗಿ ಮಾತಾಡ್ತಿದೀಯ ಅಣ್ಣ? ನಾನೇನ್ ತಪ್ಪು ಮಾಡಿದೆ ಅಂತ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯಾ? ಏನ್ ತಪ್ಪು ಮಾಡಿದೆ ಅಂತ ಕೇಳ್ತಾ ಇದೆಯಲ್ಲ, ನಾನು ಚಿಕ್ಕ ವಯಸ್ಸಿನಲ್ಲೇ ನನಗೆ ಜನ್ಮ ಕೊಟ್ಟ ತಾಯಿ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡು ಬಿಟ್ರು. ಆಗ ನನ್ನ ತಂದೆ ನಿನ್ನ ತಾಯಿನ ಮದುವೆಯಾಗಿ ಬಾಳ್ಕೊಟ್ರು. ಆದ್ರೆ ನಿನಗೆ ಜನ್ಮ ಕೊಟ್ಟ ತಾಯಿ ನನ್ನ ಮತ್ತು ನನ್ನ ತಂದೆನ ಬಿಟ್ಟು ಬೇರೆ ಯಾರನ್ನ ಕಟ್ಕೊಂಡು ಹೊರಟಾಬಿಟ್ಲು. ನಿನ್ ತಾಯಿ ಕದ್ದು ಓಡೋದನ್ನ ನೋಡಿದ ಜನ ಬಾಯಿಗೆ ಬಂದಂತೆ ಮಾತಾಡಿ ಹತ್ತು ಊರಲ್ಲಿ ನ್ಯಾಯ ಹೇಳ್ತಿದ್ದ ನನ್ನ ತಂದೆ. ಆಡ್ಕೊಂಡು ನಗುವರ ಬಾಯಿಗೆ ಆಹಾರ ಆದ್ರು. ನಿನ್ ತಾಯಿ ಆದ್ರತನ ಮಾಡಿ ಓಡೋದ್ರಿಂದ ಆ ಮಾನವಂತರ ಮನೆಯವರ ಮುಂದೆ ನನ್ನ ತಂದೆ ಅಪಮಾನಕ್ಕೊಳಗಾಗಿ ಕೊರಗಿ ಕೊರಗಿ ಸತ್ತೋದ್ರು. ಇಷ್ಟೆಲ್ಲ ಆದ್ರೂ ನಿನ್ನ ನನ್ನ ತಂಗಿ ಅಂತ ಕರೆದು ನಿನಗ್ ತಂಗಿಸ್ತಾನ ಕೊಡ್ಬೇಕಾ? ಈ ನಿನ್ನ ಕೆಟ್ಟ ಮುಖನ ನನಗ್ ತೋರಿಸ್ಬೇಡ, ಮೊದಲು ಇದ್ರಲ್ಲಿ ಒಂದು ಸೈನ್ ಮಾಡಿ ಮನೆ ಬಿಟ್ಟು ತೊಳೆದು. ಬೇಡಣ್ಣ, ಇಷ್ಟು ತುಚ್ಛವಾಗಿ ಮಾತಾಡಿ ನನ್ನ ಮನಸ್ಸಿಗೆ ಇನ್ನು ನೋವು ಕೊಡ್ಬೇಡಣ್ಣ. ಅಣ್ಣ, ನನ್ನ ತಾಯಿ ಮಾಡಿದ ತಪ್ಪಿಗೆ ನನಗೆ ಯಾಕಣ್ಣ ಇಷ್ಟೊಂದು ಶಿಕ್ಷೆ ಕೊಡ್ತಿದೀಯ? ನಾನು ಮಾಡಿರೋ ತಪ್ಪಾದ್ರೂ ಏನಣ್ಣ? ಚಿಕ್ಕ ವಯಸ್ಸಿಂದನೂ ತಂದೆ ತಾಯಿ ಪ್ರೀತಿ ನೋಡಿಲ್ಲ, ಇನ್ನು ತಂದೆ ನನ್ನನ್ನು ಹಾಸ್ಟೆಲಲ್ಲಿಟ್ಟು ಓದಿಸ್ತಿದ್ರು, ಅವ್ರ ಪ್ರೀತಿನೂ ಸಹ ನೋಡಿಲ್ಲ. ನೋಡಣ್ಣ, ನನಗೆ ಹಣ ಆಸ್ತಿ ಯಾವುದು ಬೇಡಣ್ಣ, ನನಗೆ ಪ್ರೀತಿ ವಾತ್ಸಲ್ಯ ಮುಖ್ಯ, ಅದನ್ನ ಕೊಡಣ್ಣ. ನನ್ನ ಮಾತ್ರ ಈ ಮನೆ ಬಿಟ್ಟು ಹೊರಗಡೆ ಹೋಗು ಅಂತ ಮಾತ್ರ ಹೇಳ್ಬೇಡಣ್ಣ, ನಿನ್ನ ತಮ್ಮಯ್ಯ ಅಂತೀನಿ. ನೋಡು, ನೀನ್ ಎಷ್ಟೇ ಕಾಡಿ ಬೇಡಿದ್ರು ಅಷ್ಟೇ, ಇದು ವೇಸ್ಯ ಮಕ್ಕಳ ತಾಣವಲ್ಲ, ತನ್ನದೇ ಆದ ಗೌರವ ಪ್ರತಿಷ್ಠೆಯಿಂದ ಬೆಳೆಸ್ಕೊಂಡು ಬಂದಿರೋ ರಾಜ ಪರಂಪರೆ ಅಂತ ಮೆರೆದ ಅರಮನೆ ಇದು. ಮರ್ಯಾದಿಂದ ಮಾತಾಡದ ಮನೆಯಿಂದ ಆಚೋಗು. ಈ ಪಾಪಿ ಹೆಣ್ಣಿನ ಆಚೆ ಹಾಕಿದ ಪಾಪಿಷ್ಟ ನೀನ್ ಆಗ್ಬೇಡ ಅಡ್ಡ. ಈ ನಿನ್ನ ಅಪವಿತ್ರವಾದ ಕೈಗಳಿಂದ ನನ್ನ ಕಾಲುಗಳನ್ನ ಮುಟ್ಬೇಡ. ನೀನ್ ಬೇಕಾದ್ರೆ ನನ್ನ ದುಷ್ಟ ಕೇಡಿ ರಾಕ್ಷಸ ಅಂತ ಏನ್ ಬೇಕಾದ್ರೆ ತಿಳ್ಕೊ. ಮೊದಲು ಮನೆಯಿಂದ ಆಚೆ ನೋಡಿ ಪಾಪಿಷ್ಟಳೆ. ನನ್ನ ಈ ಮನೆಯಿಂದ ಹೊರಗಡೆ ಹಾಕಿ ನೀನೇನನ್ನ ಸಾಧಿಸ್ತೀಯ ಅಣ್ಣ? ಕೊನೆ ಪಕ್ಷ ನನ್ನ ನಿನ್ ತಂಗಿ ಅಂತ ತಿಳ್ಕೊಬೇಡ. ಈ ಮನೆ ಕೆಲಸದವಳು ಅಂತನಾದ್ರು ನನಗೆ ಇಲ್ಲಿರೋದಕ್ಕೆ ಅವಕಾಶ ಮಾಡ್ಕೊಡಣ್ಣ ಅಂತ ಮಾತ್ರ ಹೇಳ್ಬೇಡ. ಅಣ್ಣ ನೋಡಿ, ನೋಡಣ್ಣ, ಇನ್ನು ಮುಂದೆ ಹೆಣ್ಣು ಅಬಲೆ ಅಲ್ಲ ಸಬಲೆ ಅಂತ ನಾನು ಈ ಸಮಾಜಕ್ಕೆ ತೋರಿಸೇ ತೋರಿಸ್ತೀನಿ. ಇದು ನಾನು ಮಾಡ್ತಿರೋ ಶಪಥ ಅಣ್ಣ. ನೋಡೋ, ಬರೀ ಮಾತಿಂದ ಏನು ಪ್ರಯೋಜನವಿಲ್ಲ. ನೀನೊಬ್ಳು ದುರಾದೃಷ್ಟವಂತಳು, ನಿನ್ನಿಂದ ಈ ಸಮಾಜಕ್ಕೆ ಏನು ಕೊಡುಗೆ ಕೊಡಲು ಸಾಧ್ಯವಿಲ್ಲ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಎನ್ನುವಾಗೆ ಈ ಸಮಾಜದ ಜನ ನೋಡುವ ದೃಷ್ಟಿಕೋನವೇ ಬೇರೆ. ಎಲ್ಲಾದ್ರೂ ಹೋಗಿ ಸಾಯಿ, ನಾನಿನ್ ಬರ್ತೀನಿ. ದೇವ್ರೇ,
ನಾನು ಮಾಡದೇ ಇರೋ ತಪ್ಪಿಗೆ ಈ ನನ್ನಣ್ಣ ಶಿಕ್ಷೆ ಕೊಡ್ತಾ ಇದ್ದಾನೆ. ಅಮ್ಮ, ನನಗೆ ಲಾಲಿ ಹಾಡಿ ಜೋಗ್ಲ ಹೇಳ್ಬೇಕಾಗಿರೋ ನೀನೇ ನನ್ನ ನಡು ನೀರಲ್ಲಿ ಕೈ ಬಿಟ್ಟು ನನ್ನ ಬದುಕನೇ ಕಗ್ಗದಲ್ಲಿ ಮಾಡಿಬಿಟ್ಟಲ್ಲಮ್ಮ. ಹೆಣ್ಣು ಆಸೆಗೆ ಆಸರೆ ಅನ್ನೋ ಬಳ್ಳಿನೇ ಇಲ್ದಂಗಾಯ್ತಲ್ಲ. ಸಂಶಯಭೂತ ಅಣ್ಣ ತಂಗಿಯರ ದೂರ ಮಾಡಿತ್ತು, ಸಂಶಯಭೂತ ಅಣ್ಣ ತಂಗಿಯರ ದೂರ ಮಾಡಿತ್ತು. ಸತ್ಯವೇನೆಂದು ಅರಿಯದ ಮನಕ್ಕೆ ಚೂರಿಯಾಕಿತ್ತು, ಸತ್ಯವೇನೆಂದು ಅರಿಯದ ಮನಕ್ಕೆ ಚೂರಿಯಾಕಿತ್ತು. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ. ದೇವ್ರೆ, ನನ್ನ ಮುಂದಿನ ದಾರಿನೂ ನೀನೇ ತೋರಿಸ್ಬೇಕಪ್ಪ.